ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲ ಸಿಇಟಿ ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಿಇಟಿ ವಿದ್ಯಾರ್ಥಿಗಳು, ಒಂದು ಮಹತ್ವದ ಮಾಹಿತಿ ಬಂದಿದೆ. ನಾನ್ ಎಲಿಜಿಬಲ್ ಮತ್ತು ಎಲಿಜಿಬಲ್ ಲಿಸ್ಟ್, ಆ ರೀತಿ ವೆರಿಫಿಕೇಶನ್ ಸ್ಲಿಪ್ ಕುರಿತು ಅದನ್ನು ಕ್ಲಾರಿಫೈ ಮಾಡ್ತೀನಿ. ಚಾನಲ್ಗೆ ನೀವನ್ನು ಸಬ್ಸ್ಕ್ರೈಬ್ ಅಲ್ಲಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಬೋದು. ಇಲ್ಲಿ ಯಾವ ವಿದ್ಯಾರ್ಥಿಗಳು ನಾನ್ ಎಲಿಜಿಬಲ್ ಆಗ್ತಾರೆ ಅವರು ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೋಬೇಕಾಗುತ್ತೆ. ಆ ಲಿಸ್ಟ್ ಅನ್ನು ಕೂಡ ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಲೇಟೆಸ್ಟ್ ನೋಟಿಫಿಕೇಶನ್ ಪ್ರಕಾರ ಪಬ್ಲಿಷ್ ಮಾಡೋದು ಯಾವಾಗ ಅಂದರೆ 6/10/2022 ಮಧ್ಯಾಹ್ನ 1 ಗಂಟೆ ನಂತರ ನಿಮಗೆ ಯಾರ್ಯಾರು ನಾನ್ ಎಲಿಜಿಬಲ್ ಕ್ಯಾಂಡಿಡೇಟ್ಸ್ಗೆ ಲಿಸ್ಟ್ ಅನ್ನು ಬಿಡ್ತಾರೆ, ಅವರು ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೋಬೇಕಾಗುತ್ತೆ. ಅಲ್ಲೇ ನೀವು ಏನು ಮಿಸ್ಟೇಕ್ ಮಾಡಿರ್ತೀರಂದ್ರೆ ವೆರಿಫಿಕೇಶನ್ ಆಗಿರೋದಿಲ್ಲ, ಮಿಸ್ ಆಗಿರುತ್ತೆ, ಏನಾರ ನಿಮ್ದು ಪ್ರಾಬ್ಲಮ್ಗಳು, ನಾರ್ಮಲ್ ಪ್ರಾಬ್ಲಮ್ಗಳು ಏನೇನ ಮಾಡ್ಕೊಂಡಿರ್ತಾರ ಅಂತ ಅಭ್ಯರ್ಥಿಗಳಿಗೆ ಮತ್ತೆ ಮರು ವೆರಿಫಿಕೇಶನ್ ನ ಕರೆದಿದ್ದಾರೆ. ಲಿಸ್ಟ್ ಬಂದ್ಬಿಟ್ಟು ನಾನ್ ಎಲಿಜಿಬಲ್ ಕ್ಯಾಂಡಿಡೇಟ್ ಲಿಸ್ಟ್ ಬಂದ್ಬಿಟ್ಟು 6/10/2022 ಮಧ್ಯಾಹ್ನ 1 ಗಂಟೆ ನಂತರ ನಿಮಗೆ ಕೆ ಎ ವೆಬ್ಸೈಟ್ ಅಲ್ಲಿ ಅಫಿಷಿಯಲ್ ಆಗಿ ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದಾರೆ. 4 ಮತ್ತು 5 ತಾರೀಕು ಬಂದ್ಬಿಟ್ಟು ಕೆ ಎ ಆಫೀಸ್ ರಜೆ ಇರುತ್ತೆ. ದಸರಾ ಹಾಲಿಡೇ ಪ್ರಯುಕ್ತ ಲೇಟೆಸ್ಟ್ ನೋಟಿಫಿಕೇಶನ್ ಪ್ರಕಾರ ಕೆ ಎ ಆಫೀಸ್ ರಜೆ ಇರುತ್ತೆ, ಆಗ ಆಗೋದಿಲ್ಲ. 6ನೇ ತಾರೀಕು 10 ಗಂಟೆ ಮೇಲೆ ನಿಮಗೆ, ಸಾರಿ 1 ಗಂಟೆ ಮೇಲೆ ನಿಮಗೆ ನಾನ್ ಎಲಿಜಿಬಲ್ ಲಿಸ್ಟ್ ಬಿಡ್ತಾರೆ. ನಂತರ ನೀವು ವೆರಿಫಿಕೇಶನ್ ಕೂಡ ಮಾಡಿಸ್ಕೋಬೇಕಾಗುತ್ತೆ. ಅಲ್ಲಿ ಯಾವೆಲ್ಲ ಸ್ಟೂಡೆಂಟ್ಸ್ಗಳು ಇನ್ನು ವೆರಿಫೈ ಮಾಡಿಲ್ಲ, 1ರಿಂದ 7 ಇಯರ್ ವೆರಿಫೈ ಮಾಡಿಲ್ಲ, ಅದೇ ರೀತಿ ಏನು ಮಿಸ್ಟೇಕ್ ಮಾಡಿದ್ದಾರೆ ಅಂತ ವಿದ್ಯಾರ್ಥಿಗಳು 7ನೇ ತಾರೀಕು ಮತ್ತು 8ನೇ ತಾರೀಕು ವೆರಿಫಿಕೇಶನ್ ಕೂಡ ಮಾಡಿಸ್ಕೋಬೋದು ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ.